ಈ ಸಿನಿಮಾದಲ್ಲಿ ಒಬ್ಬ ಮಹಿಳೆಗೆ ಮದುವೆ ಆಗಿ ಗಂಡ ಸತ್ತೋಗ್ಬಿಟ್ಟಿರ್ತಾನೆ. ಈಕೆ ತನ್ನ ಫೀಲಿಂಗ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೂ ಆಗದೆ ತನ್ನ ಗಂಡನನ್ನು ಮರೆಯೋಕಾಗದೆ ಬಹಳ ಆಲೋಚನೆ ಮಾಡ್ತಿರ್ತಾಳೆ. ಆಗಲೇ ಈ ಮಹಿಳೆಯ ಜೀವನದಲ್ಲಿ ಊಹಿಸಲಾಗದ ಸಂಘಟನೆಗಳು ನಡೀತವೆ. ಕೊನೆಗೆ ಈ ಸ್ಟೋರಿಲಿ ಆ ಮಹಿಳೆಗೆ ಏನಾಗುತ್ತೆ, ಆಕೆ ಏನ್ ಡಿಸೈಡ್ ಮಾಡ್ತಾಳೆ ಅನ್ನೋದನ್ನ ತಿಳಿಯಕ್ಕೆ ನೀರಜ ಮೂವಿ ಸ್ಟೋರಿನ ಕೊನೆವರೆಗೂ ಕೇಳಿ. ನೀರಜ ಅನ್ನೋ ಮಹಿಳೆನ ತೋರಿಸೋದ್ರಿಂದ ಸಿನಿಮಾ ಶುರುವಾಗುತ್ತೆ. ನೀರಜ ಐಟಿ ಕಂಪ್ನಿಲಿ ಜಾಬ್ ಮಾಡ್ತಿರ್ತಾಳೆ. ನೀರಜಗೆ ಹೊರಗೆ ಪಾರ್ಟಿಗಳಿಗೆ ಹೋಗೋದು ಅಂದರೆ ಅಸಲು ಇಷ್ಟ ಇರಲ್ಲ. ಒಳಗೊಳಗೆ ಬಹಳ ದುಃಖದಿಂದ ತನ್ನ ಜೀವನ ಕಳೀತಿರ್ತಾಳೆ. ಯಾಕಂದರೆ ನೀರಜಗೆ ಕೆಲ ದಿನಗಳಿಂದನೇ ಮದುವೆ ಆಗಿರುತ್ತೆ. ಇಬ್ಬರು ತಂದೆ ತಾಯಿನ ಎದುರಿಸಿ ಲವ್ ಮ್ಯಾರೇಜ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಇವರಿಬ್ಬರು ಫ್ಯಾಮಿಲಿಗಳಿಂದ ದೂರ ಬಂದು ಜೀವಿಸ್ತಿರ್ತಾರೆ. ಇನ್ನು ಎಲ್ಲ ಸೆಟ್ಲ್ ಆಗಿದೆ, ಸಂತೋಷವಾಗಿದ್ದಾರೆ ಅನ್ಕೊಳ್ಳೋಷ್ಟರಲ್ಲಿ ನೀರಜ ಗಂಡ ತೀರ್ಕೊಂಡ್ಬಿಡ್ತಾನೆ. ಆಗ್ಲಿಂದ ನೀರಜ ತನ್ನ ಗಂಡನ ಜ್ಞಾಪುಗಳಲ್ಲೇ ಜೀವನ ಮಾಡ್ತಿರ್ತಾಳೆ. ಪ್ರತಿದಿನ ತನ್ನ ಗಂಡನ ಫೋಟೋ ಹತ್ರ ಹೂಗಳನ್ನ ಇಡ್ತಿರ್ತಾಳೆ. ಗಂಡನ ಪ್ಲೇಸಲ್ಲಿ ಬೇರೆ ಯಾರನ್ನೂ ಊಹಿಸ್ಕೊಳ್ಳೋಕಾಗದೇ ಇರೋದ್ರಿಂದ ತನ್ನ ಶಾರೀರಿಕ ಆಸೆಗಳನ್ನ ತೀರಿಸ್ಕೊಳ್ಳೋಕ್ಕೆ ಆನ್ಲೈನಲ್ಲಿ ಟಾಯ್ಸ್ ಆರ್ಡರ್ ಮಾಡ್ತಾಳೆ. ಹೀಗೆ ಒಂದಿನ ನೀರಜ ಪೇರೆಂಟ್ಸ್ ಮೀಟ್ ಆಗಿ, ಇನ್ನು ಹೀಗೆ ಎಷ್ಟು ದಿನಗಳಂತ ಒಂಟಿಯಾಗಿರ್ತೀಯ, ಹೀಗೆ ವಯಸ್ಸು ಹಾಳು ಮಾಡ್ಕೊಂಡ್ರೆ ನಾಳೆ ನಿನ್ನ ಯಾರು ಮದುವೆ ಆಗ್ತಾರೆ, ಒಂಟಿಯಾಗಿ ಜೀವನ ಮಾಡೋದು ಒಳ್ಳೇದಲ್ಲ, ಮತ್ತೆ ಮದುವೆ ಆಗುವಂತ ಹೇಳ್ಬಿಡ್ತಾರೆ. ಆದರೆ ನೀರಜ, ನಾನು ಇಲ್ಲಿವರೆಗೂ ನನ್ನ ಗಂಡನ ಮರೆತೋಗಿಲ್ಲ, ತನ್ನ ಜ್ಞಾಪಕಗಳಿಂದಲೇ ಜೀವನ ಮಾಡ್ತಿದ್ದೀನಿ, ನನ್ನ ಗಂಡನ ಪ್ಲೇಸಲ್ಲಿ ಬೇರೆ ಯಾರನ್ನೂ ಕೂಡ ಊಹಿಸ್ಕೊಳ್ಳೋಕಾಗ್ತಿಲ್ಲ ಅಂತ ಹೇಳ್ಬಿಡ್ತಾಳೆ. ಈ ಮಾತು ಕೇಳಿದ ತಕ್ಷಣ ತನ್ನ ತಂದೆ ಕೋಪದಿಂದ ಎದ್ದೋಗ್ಬಿಡ್ತಾರೆ. ಆಗ ನೀರಜನ ತಾಯಿ, ನನ್ನ ತಮ್ಮನಿಗಿನ್ನೂ ಮದುವೆ ಆಗಿಲ್ಲ, ನೀನು ನಿನ್ನ ಮಾವನನ್ನೇ ಮದುವೆ ಆಗುವಂತೆ ಹೇಳ್ತಾಳೆ. ತನ್ನ ತಾಯಿಯ ಮಾತು ಕೇಳಿದ ತಕ್ಷಣ ನೀರಜ ಇನ್ನೂ ಕೋಪ ಜಾಸ್ತಿ ಆಗ್ಬಿಡುತ್ತೆ. ನಾನು ಮದುವೆ ಆಗದೆ ಹೀಗೆ ಇದ್ಬಿಡ್ತೀನಾಗ್ಲಿ, ಅಂಥ ಮೂರ್ಖನ ಮಾತ್ರ ಮದುವೆ ಆಗಲ್ಲ ಅಂತ ಹೇಳ್ಬಿಡ್ತಾಳೆ. ಇನ್ನು ಇದನ್ನೇ ಆಲೋಚನೆ ಮಾಡ್ತಾ ಆಫೀಸಲ್ಲೂ ಸರಿಯಾಗಿ ಫೋಕಸ್ ಮಾಡೋಕ್ಕಾಗಲ್ಲ. ಆಫೀಸ್ ಕೆಲಸ ಮುಗಿಸಿ ನೀರಜ ಪ್ರತಿದಿನ ಒಂದು ಪಾರ್ಕಿಗೆ ಬರ್ತಿರ್ತಾಳೆ. ಆಗ ತನ್ನ ಫ್ರೆಂಡ್ ಫೋನ್ ಮಾಡಿ, ನೀನು ಮದುವೆ ಆಗಬೇಕಾದ ಅವಸರ ಬಹಳ ಇದೆ, ದಯಮಾಡಿ ನಾನು ಹೇಳೋದನ್ನ ಅರ್ಥ ಮಾಡ್ಕೋ, ನನಗೆ ಗೊತ್ತಿರೋ ಸೈಕಿಯಾಟ್ರಿಸ್ಟ್ ನಂಬರ್ ನಿನಗೆ ಕೊಡ್ತೀನಿ, ಅವ್ರನ್ನ ಮೀಟ್ ಆಗು ಅಂತ ಹೇಳ್ತಾಳೆ. ನೀರಜ ತನ್ನ ಫ್ರೆಂಡ್ ಮಾತು ಕೇಳಿ ಆ ಡಾಕ್ಟರ್ನ ಮೀಟ್ ಆಗ್ತಾಳೆ. ಡಾಕ್ಟರ್ ಜೊತೆ ತನ್ನ ರೊಟೀನ್ ಲೈಫ್ ಹೇಗಿರುತ್ತೆ ಅಂತ ಹೇಳ್ತಾಳೆ. ನೀರಜ ಹೇಳಿದ್ನ ಕೇಳಿ ಡಾಕ್ಟರ್, ಈಗ ಪ್ರೆಸೆಂಟ್ ನಿನ್ನ ಟಪಾಟಪ್ ಜೀವನ ಹೇಗಿದೆ, ನಿನ್ನ ಜೀವನದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಇದ್ದಾರಾ ಅಂತ ಕೇಳ್ತಾನೆ. ಆಗ ನೀರಜ, ಪ್ರೆಸೆಂಟಾಗಿ ನಾನು ನನ್ನ ಟಪಾಟಪ್ ಜೀವನದಲ್ಲಿ ಆಕ್ಟಿವ್ ಆಗಿಲ್ಲ, ನನ್ನ ಗಂಡ ನನ್ನ ಮನಸ್ಸಲ್ಲಿ ಇರೋವರೆಗೂ ನಾನು ಬೇರೆ ವ್ಯಕ್ತಿ ಜೊತೆ ಟಪಾಟಪ್ ಮಾಡಲಾರೆ, ಅದು ನಮ್ಮ ಸಂಸ್ಕೃತಿ ಅಲ್ಲ ಅಂತ ಹೇಳ್ತಾಳೆ. ನೀರಜನ ಮಾತು ಕೇಳಿ ಡಾಕ್ಟರ್ ಒಂದು ಅಡ್ವೈಸ್ ಕೊಡ್ತಾನೆ. ನಾವು ಜೀವಿಸ್ತಿರೋ ಸೊಸೈಟಿನೇ ನಮಗೆ ಕೆಲ ರೂಲ್ಸ್ಗಳು ಮಾಡಿಬಿಟ್ಟಿದೆ. ಬಹಳ ಕಾಲ ಆ ರೂಲ್ಸ್ಗಳನ್ನ ಫಾಲೋ ಮಾಡ್ತಾ ಲೈಂಗಿಕ ಸುಖ ಅನ್ನೋ ಪದಕ್ಕೆ ಅರ್ಥನೇ ಬದಲಾಗ್ಬಿಟ್ಟಿದೆ. ನಿನ್ನ ಗಂಡ ಬದುಕಿಲ್ಲದೆ ಇದ್ರೂ ಕೂಡ ನೀನು ಅವ್ರನ್ನ ಪ್ರೀತಿಸಿದ್ಯಾ, ಅದು ಬಹಳ ಗ್ರೇಟ್. ಆದರೆ ಜೀವನ ಅನ್ನೋದು ಯಾರಿಗೋಸ್ಕರ ಕೂಡ ನಿಲ್ಲಲ್ಲ, ನೀನು ನಿನ್ನ ಲೈಫಲ್ಲಿ ಇನ್ನು ಮೂವ್ ಆನ್ ಆಗಬೇಕು. ಇಲ್ಲಿಗೆ ನೀನು ನಿನ್ನ ಫೀಲಿಂಗ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಹೋಗಿ ಜಾಬ್ ಕೂಡ ಸರಿಯಾಗಿ ಮಾಡ್ತಿಲ್ಲ, ಆದಷ್ಟು ಬೇಗ ಒಬ್ಬ ಒಳ್ಳೆ ಹುಡುಗನ ನೋಡಿ ಮದುವೆ ಆಗುವಂತ ಹೇಳ್ತಾನೆ. ನಿಜಕ್ಕೆ ನೀರಜಾಗೆ ತನ್ನ ಫೀಲಿಂಗ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗ್ತಿರಲ್ಲ, ಹಾಗಂತ ಬೇರೆಯವ್ರ ಜೊತೆ ಕಳೆಯೋಕ್ಕೂ ಕೂಡ ಆಗ್ತಿರಲ್ಲ. ಇಲ್ಲಿಗೆ ಸೀನ್ ಕಟ್ ಆಗಿ ನೀರಜ ಮನೆ ಕೆಲಸದಾಗೆ ಕೆಲಸ ಎಲ್ಲ ಮುಗಿಸಿ ಮಾತನಾಡ್ತಾ ಕೂತಿರ್ತಾಳೆ. ಆಕೆ ಕೂಡ ನೀರಜ ಜೊತೆ ನೀವು ಇನ್ನೊಂದು ಮದುವೆ ಆಗಿ ಅಂತ ಹೇಳ್ತಿರ್ತಾಳೆ. ಗಂಡನ ನೆನಪಾಗಿಸೋ ವಸ್ತುಗಳನ್ನ ಬಚ್ಚಿಡ್ತಿರ್ತಾಳೆ. ಆದರೆ ನೀರಜಗಿದು ಅಸಲು ಇಷ್ಟ ಆಗ್ತಿರಲ್ಲ. ಆಫೀಸಲ್ಲಿ ಡಾಕ್ಟರ್ ಹೇಳಿದ ವಿಷಯಗಳನ್ನ ತನ್ನ ಫ್ರೆಂಡ್ ಜೊತೆ ಶೇರ್ ಮಾಡ್ಕೋತಾಳೆ. ಆಗ ಅವ್ರ ಫ್ರೆಂಡ್ಸ್ ಡೇಟಿಂಗ್ ಸೈಟಲ್ಲಿ ತನಗೊಂದು ಪ್ರೊಫೈಲ್ ಕ್ರಿಯೇಟ್ ಮಾಡಿಕೊಡ್ತಾರೆ. ಆದರೆ ನೀರಜಗೆ ಇದ್ರ ಬಗ್ಗೆ ಎಂಥ ಇಂಟ್ರೆಸ್ಟ್ ಕೂಡ ಇರಲ್ಲ. ಆದರೆ ಅದೇ ದಿನ ರಾತ್ರಿ ಒಂಟಿಯಾಗಿದ್ದಾಗ ತನ್ನ ಗಂಡನ ಜೊತೆ ಕಳೆದ ಕ್ಷಣಗಳನ್ನ ನೆನಪು ಮಾಡ್ಕೋತಿರ್ತಾಳೆ. ತನ್ನ ತಾನು ಸುಖ ಪಡಿಸ್ಕೊಳ್ಳೋಕೆ ತನ್ನ ಗಂಡನ ನೆನೆಸ್ಕೋತಾ ಕೈ ಕೆಲಸ ಮಾಡಿಬಿಡ್ತಾಳೆ. ಆಗಲೇ ನೀರಜ ತಾಯಿ ಕಾಲ್ ಮಾಡಿ ಮದುವೆ ಬಗ್ಗೆ ಮತ್ತೆ ಮಾತನಾಡ್ತಾಳೆ. ಆಗ ನೀರಜ ಕೋಪದಿಂದ ಕಾಲ್ ಕಟ್ ಮಾಡಿ ತನ್ನ ಫ್ರೆಂಡ್ಸ್ ಕೊಟ್ಟಿರೋ ಡೇಟಿಂಗ್ ಆ್ಯಪ್ ತೆಗೆದು ಒಬ್ಬ ಹುಡುಗನ ಸೆಲೆಕ್ಟ್ ಮಾಡ್ಕೋತಾಳೆ. ಆ ಹುಡುಗನಿಗೆ ಮೆಸೇಜ್ ಮಾಡಿ ಮಲ್ಕೋತಾಳೆ. ಪ್ರತಿ ದಿನದಂತೆ ನೀರಜ ತನ್ನ ಜೀವನದ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತಾಳೆ. ಇದೇ ಆಲೋಚನೆ ಮಾಡ್ತಾ ಒಂದಿನ ತನ್ನ ಗಂಡನಿಗೆ ಅಂತ ತಗೊಂಡ ಹೂಗಳನ್ನ ಪಾರ್ಕಲ್ಲೇ ಮರೆತೋಗ್ಬಿಡ್ತಾಳೆ. ಆಗಲೇ ಸುರೇಶ್ ಅನ್ನೋ ವ್ಯಕ್ತಿ ಕರೆದು ಆ ಹೂಗಳನ್ನ ಕೊಡ್ತಾನೆ. ನೀರಜ ಥ್ಯಾಂಕ್ಸ್ ಹೇಳೋಷ್ಟರಲ್ಲೇ ಆತ ಆಕೆನ ಮಾತನಾಡಿಸದೆ ಹೋಗ್ಬಿಡ್ತಾನೆ. ನೆಕ್ಸ್ಟ್ ಸೀನಲ್ಲಿ ಸುರೇಶ್ ಲೈಫ್ನ ತೋರಿಸ್ತಾರೆ. ಸುರೇಶ್ ಒಂದು ಕನ್ಸ್ಟ್ರಕ್ಷನ್ ಕಂಪ್ನಿಲಿ ಕೆಲಸ ಮಾಡ್ತಿರ್ತಾನೆ. ಸುರೇಶ್ ಹೆಂಡತಿ ಹೆಸರು ಲತಾ. ತಾನು ಸುರೇಶ್ನ ಬಹಳ ಪ್ರೀತಿಸ್ತಿರ್ತಾಳೆ. ಆದರೆ ಸುರೇಶ್ಗೆ ಲತಾ ಅಂದರೆ ಇಷ್ಟನೇ ಇರಲ್ಲ. ತನ್ನ ಪೇರೆಂಟ್ಸ್ ಫೋರ್ಸಿಂದ ಆಕೆನ ಮದುವೆ ಆಗಿರ್ತಾನೆ. ಪ್ರತಿದಿನ ಕೂಡ ಯಾವುದೋ ಒಂದು ರೀಸನ್ ಇಟ್ಕೊಂಡು ಆಕೆನ ಬೈತಿರ್ತಾನೆ. ತನಗ್ ಮೂಡ್ ಬಂದಾಗ ಮಾತ್ರನೇ ಆಕೆ ಜೊತೆ ಟಪಾಟಪ್ ಮಾಡ್ತಿರ್ತಾನೆ. ಉಳಿದ ಸಮಯದಲ್ಲಿ ಕನಿಷ್ಠ ಆಕೆನ ಪ್ರೀತಿಯಿಂದ ಮಾತು ಕೂಡ ಆಡ್ಸಲ್ಲ. ಮರುದಿನ ನೀರಜಗೆ ಆ ಟಾಯ್ ಪ್ರಾಡಕ್ಟ್ ಪಾರ್ಸಲ್ ಬರುತ್ತೆ. ಅದೇ ದಿನ ಆ ಹುಡುಗನ ಜೊತೆ ಮಾತನಾಡಿ ಮನೆ ಕರೀತಾಳೆ. ಆದರೆ ಆತನಿಗೆ ಕೆಲ ಕಂಡೀಷನ್ಗಳನ್ನ ಹಾಕಿರ್ತಾಳೆ. ಮುತ್ತಿಡೋದು, ಹಗ್ ಮಾಡೋದು ಮತ್ತೆ ಎಮೋಷ್ನಲ್ ಆಗೋದು ನನಗೆ ಇಷ್ಟ ಆಗಲ್ಲ.
ಕೇವಲ ನಮ್ಮ ಮಧ್ಯೆ ಟಪಟಪ್ ಮಾತ್ರ ನಡಿಬೇಕು, ಈ ವಿಷಯ ನೀನು ಯಾರಿಗೂ ಹೇಳಬಾರ್ದು ಅಂತ ಹೇಳ್ತಾಳೆ. ಆ ಹುಡುಗ ಕೂಡ ಓಕೆ ಅಂತ ಹೇಳ್ತಾನೆ. ನೀರಜ ಕೂಡ ತನ್ನ ಮನೆ ಕರ್ಕೊಂಡೋಗಿ ಮಾತನಾಡ್ತಾ ಮನೆಯೆಲ್ಲ ತೋರಿಸ್ತಾಳೆ. ಮನೆಯಲ್ಲಿ ಪ್ರತಿ ಗೋಡೆಗೂ ಕೂಡ ತನ್ನ ಗಂಡನ ಜೊತೆ ಇರೋ ಫೋಟೋನೇ ಕಾಣಿಸ್ತವೆ. ಹೀಗೆ ಮಾತನಾಡ್ತಾ ಇಬ್ರು ಹತ್ರ ಆದಾಗ ಸಡನ್ ಆಗಿ ನೀರಜ ಎದ್ಬಿಡ್ತಾಳೆ. ಆಗ ನೀರಜ ಒಂದು ಚಾಪೆ ಹಾಕಿ ಇಲ್ಲಿ ಟಪ ಟಪ್ ಮಾಡೋಣ ಅಂತ ಹೇಳ್ತಾಳೆ. ಅದನ್ನ ನೋಡಿ ಆ ಹುಡುಗ, ಇಂತಹ ದಿನಗಳಲ್ಲಿ ನಿನ್ನಂತ ಹುಡುಗಿ ಸಿಗೋದೇ ಕಷ್ಟ, ನಿನ್ನ ಮೀಟ್ ಆಗಿ ನನಗೆ ಬಹಳ ಸಂತೋಷ ಆಗ್ತಿದೆ, ಆದ್ರೆ ನಾನು ನಿನ್ ಜೊತೆ ಟಪ ಟಪ್ ಮಾಡ್ಲಾರೆ, ಯಾಕಂದ್ರೆ ಈಗವರೆಗೂ ನಿನ್ನ ಗಂಡ ನಿನ್ನ ಮನಸ್ಸಲ್ಲೇ ಇದ್ದಾನೆ, ಅದಕ್ಕೆ ನಾನು ಈ ರೀತಿ ಮಾಡೋಕ್ಕಾಗಲ್ಲ ಅಂತೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಇಲ್ಲಿಗೆ ನೀರಜ ಏನು ಅರ್ಥ ಆಗಲ್ಲ, ನನ್ನ ಕೋರಿಕೆಗಳನ್ನ ಹೇಗೆ ತೀರಿಸ್ಕೊಳ್ಳೋದು ಅಂತ ಆಲೋಚನೆ ಮಾಡ್ತಿರ್ತಾಳೆ. ಆಗ ತನಗೆ ಟಪ ಟಪ್ ಟಾಯ್ ನೆನಪಾಗುತ್ತೆ, ಅದನ್ನು ತಗೊಂಡು ವಾಶ್ರೂಮ್ಗೆ ಹೋಗ್ಬಿಡ್ತಾಳೆ. ಮರುದಿನ ಪಾರ್ಕಲ್ಲಿ ಜಾಗಿಂಗ್ ಮಾಡ್ತಿದ್ದಾಗ ಮತ್ತೆ ತನಗೆ ಸುರೇಶ್ ಕಾಣಿಸ್ತಾನೆ. ಸುರೇಶ್ ಆಕೆ ಹಿಂದೆನೆ ಬರ್ತಿರೋದನ್ನ ಗಮನಿಸಿ ಸುರೇಶ್ ತನ್ನನ್ನು ಫಾಲೋ ಮಾಡ್ತಿದ್ದಾನೇನೋ ಅಂತ ಅನ್ಕೋತಾಳೆ. ಆಗ ಕೋಪದಿಂದ ಅಲ್ಲಿ ನಿಂತ್ಕೋತಾಳೆ, ಆದರೆ ಸುರೇಶ್ ಮಾತ್ರ ತನ್ನನ್ನು ನೋಡದೆ ಅಲ್ಲಿಂದ ಹೋಗ್ಬಿಡ್ತಾನೆ. ಆಗ ನೀರಜ ರೆಡಿಯಾಗಿ ಆಫೀಸ್ಗೆ ಹೋಗೋಕೆ ಅಂತ ಬಸ್ಸಿಗೆ ವೇಟ್ ಮಾಡ್ತಿರ್ತಾಳೆ. ಅಲ್ಲೇ ಒಂದು ಶಾಪ್ ಹತ್ರ ಸುರೇಶ್ ಸಿಗರೆಟ್ ಸೇರ್ತಿರ್ತಾನೆ. ನೀರಜ ಸುರೇಶ್ನ ಪದೇ ಪದೇ ನೋಡ್ತಿರ್ತಾಳೆ, ಆದ್ರೆ ಸುರೇಶ್ ಮಾತ್ರ ಆಕೆ ಕಡೆ ಅಸಲು ನೋಡಲ್ಲ, ತನ್ನ ಆಲೋಚನೆಗಳಲ್ಲೇ ಬ್ಯುಸಿಯಾಗಿದ್ಬಿಡ್ತಾನೆ. ನೀರಜಾಗೆ ಇವನೆಂಥವನು, ಇಲ್ಲೆಲ್ಲರೂ ಕೂಡ ನನ್ನನ್ನೇ ನೋಡ್ತಿದ್ದಾರೆ, ಆದ್ರೆ ಇವನ್ ಮಾತ್ರ ಯಾಕೆ ನನ್ನನ್ನು ನೋಡ್ತಿಲ್ಲ ಅಂತ ಅನ್ಕೋತಾಳೆ. ಆಗ್ಲಿಂದ ನೀರಜಾಗೆ ಸುರೇಶ್ ಜೊತೆ ಮಾತನಾಡಬೇಕು ಅಂತ ಅನಿಸ್ತಿರುತ್ತೆ. ಮರುದಿನ ಪಾರ್ಕಲ್ಲಿ ಸುರೇಶ್ ಎಕ್ಸರ್ಸೈಸ್ ಮಾಡ್ತಿದ್ದಾಗ ನೀರಜಾನೇ ಹೀಗೋ ಧೈರ್ಯ ಮಾಡಿ ನಾನು ನಿಮಗೆ ನೆನಪಿದ್ದೀನಾ ಅಂತ ಕೇಳ್ತಾಳೆ. ಆಗ ಸುರೇಶ್ಗೆ ನೆನಪಾಗಿ ಪರಿಚಯ ಮಾಡಿಕೊಂಡು ಮನೆಗೆ ಹೋಗ್ಬಿಡ್ತಾನೆ. ಇನ್ನೊಂದು ಕಡೆ ಸುರೇಶ್ ವೈಫ್ ಲತಾ ತಮ್ಮ ಮದುವೆ ಫೋಟೋಗಳನ್ನ ಗೋಡೆಗೆ ಅಂಟಿಸಿರ್ತಾಳೆ. ಅದನ್ನ ನೋಡಿ ಸುರೇಶ್, ಜನಗಳ ಮುಂದೆ ನನ್ನನ್ನು ಜೋಕರ್ ಆಗಿಸ್ಬೇಕು ಅಂತ ಅನ್ಕೊಂಡಿದ್ಯಾ, ನಿನ್ನ ಹಳ್ಳಿ ವೇಷಗಳೆಲ್ಲ ಇಲ್ಲಿ ತೋರಿಸ್ಬೇಡ ಅಂತ ಹೇಳ್ಬಿಡ್ತಾನೆ. ಈ ಮಾತುಗಳನ್ನ ಕೇಳಿ ಲತಾಗ್ ಬಹಳ ಬೇಜಾರಾಗುತ್ತೆ. ಆಗಾಗ ನೀರಜ ಸುರೇಶ್ ಇಬ್ರು ಮೀಟ್ ಆಗ್ತಿರ್ತಾರೆ. ಈ ಕಡೆ ನೀರಜ ಮನೆ ಕೆಲಸದಾಕಿಗೆ ಎರಡು ಮದುವೆ ಆಗಿದ್ದಾವೆ ಅಂತ ತಿಳ್ಕೊಂಡು ಆಕೆನ ಕೇಳ್ತಾಳೆ. ಆಗ ಕೆಲಸದಾಕೆ, ನನ್ನ ಗಂಡ ಅಂದ್ರೆ ನನಗ್ ಬಹಳ ಇಷ್ಟ, ಆದರೆ ತನ್ನ ಪೇರೆಂಟ್ಸ್ಗೆ ನನ್ನಂದ್ರೆ ಇಷ್ಟ ಇರಲಿಲ್ಲ, ನನ್ನ ಗಂಡ ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದ, ಅದಕ್ಕೆ ನಾನು ಅದನ್ನ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳ್ತಾಳೆ. ಆಗ ನೀರಜ, ಈಗ ಮಾಡ್ಕೊಂಡಿರೋ ಜೊತೆ ನೀನು ಸಂತೋಷವಾಗಿದೀಯಾ, ನಿನ್ನ ಮೊದಲನೇ ಗಂಡ ನಿನಗೆ ನೆನಪಾಗಲ್ವಾ ಅಂತ ಕೇಳ್ತಾಳೆ. ಆಗ ಆಕೆ, ನಾನೀಗ ಮದುವೆ ಆಗಿರೋ ವ್ಯಕ್ತಿ ನನ್ನ ಬಹಳ ಚೆನ್ನಾಗಿ ನೋಡ್ಕೋತಿದ್ದಾನೆ, ನನ್ನ ಮೊದಲನೇ ಗಂಡ ಕೂಡ ಆಗಾಗ ನೆನಪಾಗ್ತಿರ್ತಾನೆ, ಹಾಗಂತೇಳಿ ಸತ್ತಿರೋ ವ್ಯಕ್ತಿಗೋಸ್ಕರ ಉಳಿದ ಸಮಯನ ವೇಸ್ಟ್ ಮಾಡೋದು ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಆ ಮಾತು ಕೇಳಿ ನೀರಜಾಗ ಅರಿವಾಗುತ್ತೆ, ತನ್ನ ಲೈಫಲ್ಲಿ ತಾನು ಕೂಡ ಮೂವ್ ಆನ್ ಆಗಬೇಕು ಅನ್ಕೋತಾಳೆ. ಸಮಯ ಕಳೀತಾ ಸುರೇಶ್ ಮತ್ತೆ ನೀರಜ ಇಬ್ಬರು ಕ್ಲೋಸ್ ಆಗ್ತಿರ್ತಾರೆ. ಅವರಿಬ್ಬರು ಆಫೀಸ್ ಮುಗಿದ್ಮೇಲೆ ಪ್ರತಿದಿನ ಮೀಟ್ ಆಗ್ತಿರ್ತಾರೆ. ಇಬ್ಬರು ಒಬ್ಬರ ಬಗ್ಗೆ ಒಬ್ಬರು ಚೆನ್ನಾಗಿ ತಿಳ್ಕೊತಿರ್ತಾರೆ. ಸುರೇಶ್ ಕೋರ್ಕೊಳ್ಳೋ ಲಕ್ಷಣಗಳೆಲ್ಲವೂ ಕೂಡ ನೀರಜನ ಹತ್ರ ಇರ್ತವೆ, ಅದಕ್ಕೆ ಸುರೇಶ್ ನೀರಜನ ಪ್ರೀತಿಸೋ ಸ್ಟಾರ್ಟ್ ಮಾಡ್ತಾನೆ. ಈ ಕಡೆ ಲತಾ ಗಂಡನ ಇಂಪ್ರೆಸ್ ಮಾಡೋಕ್ಕೆ ಹರಸಾಹಸ ಪಡ್ತಿರ್ತಾಳೆ, ಆದರೆ ಸುರೇಶ್ ಲತಾನ ಕೇರ್ ಕೂಡ ಮಾಡಲ್ಲ. ಹೀಗೆ ಒಂದಿನ ಕೆಲಸದಾಕೆ ಬಾಡೋಗಿರೋ ಹೂಗಳನ್ನ ನೀರಜಾಗ ತೋರಿಸ್ತಾಳೆ. ಅಂದರೆ ಕೆಲ ದಿನಗಳಿಂದ ನೀರಜ ಗಂಡನಿಗೋಸ್ಕರ ಹೂ ಕೊಂಡ್ಕೊಳ್ಳೋದನ್ನ ಮರ್ತೋಗ್ಬಿಟ್ಟಿರ್ತಾಳೆ, ತನ್ನಗೋಸ್ಕರ ಹೂ ತಗೊಂಡೋಗೋದನ್ನು ಕೂಡ ಮರ್ತೋಗ್ಬಿಟ್ಟೆ ಅಂತ ಬೇಜಾರು ಪಡ್ತಾಳೆ. ಹೀಗೆ ಒಂದಿನ ನೀರಜ ಸುರೇಶಿಗೆ ಕಾಲ್ ಮಾಡಿ, ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು, ಆದರೆ ಅದನ್ನು ಹೇಗೆ ಹೇಳೋದು ಅಂತ ನನಗೆ ತಿಳಿತಿಲ್ಲ ಅಂತ ಹೇಳ್ತಾಳೆ. ನಿನಗೆ ಹೇಳಕ್ ನಾಚಿಕೆ ಆದರೆ ನನಗೆ ವಾಟ್ಸಪ್ ಮೆಸೇಜ್ ಮಾಡು ಅಂತ ಹೇಳ್ತಾನೆ. ಆಗ ನೀರಜ ವಾಟ್ಸಪ್ ಓಪನ್ ಮಾಡಿ ಬಹಳ ನರ್ವಸ್ ಆಗಿ ಫೀಲ್ ಆಗಿ ಮೆಸೇಜ್ ಟೈಪ್ ಮಾಡ್ತಾಳೆ. ನೀ ನನ್ನ ಜೊತೆ ಟಪ ಟಪ್ ಮಾಡ್ತೀಯಾ, ನನ್ನ ಶಾರೀರಿಕ ಕೋರಿಕೆಗಳನ್ನ ನೀನು ತೀರಿಸ್ತೀಯಾ ಅಂತ ಕೇಳಿಬಿಡ್ತಾಳೆ. ಸುರೇಶ್ ಈ ಮೆಸೇಜ್ನ ನೋಡಿ ಬಹಳ ಶಾಕ್ ಆಗಿಬಿಡ್ತಾನೆ. ಆಕೆನ ತಪ್ಪಾಗಿ ಅರ್ಥ ಮಾಡಿಕೊಂಡು ಆಕೆನ ದ್ವೇಷಿಸೋದನ್ನ ಸ್ಟಾರ್ಟ್ ಮಾಡ್ತಾನೆ. ಅದೇ ದಿನ ಸಂಜೆ ನೀರಜ ಪಾರ್ಕಲ್ಲಿ ಕೂತು ಆತನ ಆನ್ಸರ್ಗಾಗಿ ವೇಟ್ ಮಾಡ್ತಿರ್ತಾಳೆ. ಆದರೆ ಸುರೇಶ್ ಕೋಪದಿಂದ, ನಾನು ನಿನ್ನನ್ನು ಒಬ್ಬ ಒಳ್ಳೆ ಸಂಸ್ಕಾರವಂತ ಮಹಿಳೆ ಅಂತ ಅನ್ಕೊಂಡಿದ್ದೆ, ಆದರೆ ನಿನ್ನಿಂದ ಈ ಆಲೋಚನೆ ಬರುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡಿರಲಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಸುರೇಶ್ ಅಂದ ಮಾತುಗಳು ನೀರಜ ಮನಸ್ಸಿಗೆ ಚುಚ್ಚಿದಂತಾಗ್ತವೆ. ಆಕೆ ತನ್ನನ್ನು ತಾನು ನಿಂದಿಸ್ಕೋತಾಳೆ. ಸುರೇಶ್ ರಾತ್ರಿ ಮದ್ಯ ಸೇವಿಸ್ತಾ ಈ ವಿಷಯನ ತನ್ನ ಫ್ರೆಂಡ್ ಜೊತೆ ಶೇರ್ ಮಾಡ್ಕೋತಾನೆ. ಆಗ್ಲಿಂದ ಇವರಿಬ್ಬರು ಎದುರಾದ್ರೂ ಕೂಡ ಸುರೇಶ್ ಇಗ್ನೋರ್ ಮಾಡಿ ಹೋಗ್ಬಿಡ್ತಾನೆ. ಹೀಗೆ ಒಂದಿನ ನೀರಜ ಬೈಕ್ ನಿಲ್ಲಿಸಿ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಾಳೆ. ಬೈಕಲ್ಲಿ ಹೋಗ್ತಿರ್ಬೇಕಾದ್ರೆ ನೀರಜ ತನ್ನ ಪ್ರಾಬ್ಲಮ್ಗಳೆಲ್ಲ ಸುರೇಶ್ ಜೊತೆ ಹೇಳ್ಕೋತಾಳೆ. ನನ್ನ ಗಂಡ ಸತ್ತಾಗ್ಲಿಂದ ನಾನು ಯಾರನ್ನೂ ಕೂಡ ಪ್ರೀತಿಸಿಲ್ಲ, ಆದರೆ ಮೊದಲನೇ ಸರಿ ನನ್ನ ಎಲ್ಲ ಫೀಲಿಂಗ್ಸ್ಗಳನ್ನ ನಿನ್ನ ಹತ್ರ ಶೇರ್ ಮಾಡಿಕೊಂಡೆ, ಆದರೆ ನೀನು ನನ್ನ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ದೆ ಆ ಥರ ಮಾತನಾಡಿ ಅವತ್ತು ಹೋಗ್ಬಿಟ್ಟಿ ಅಂತ ಹೇಳ್ತಾಳೆ. ಆಗ ಸುರೇಶ್ಗೆ ನೀರಜ ಫೀಲಿಂಗ್ಸ್ ಅರ್ಥ ಆಗಿ ಸಾರಿ ಅಂತ ಕೇಳ್ತಾನೆ. ಮನೆಗೆ ಹೋದ್ಮೇಲೆ ಸುರೇಶ್ ಹೆಂಡತಿ ಜೊತೆ ಟಪ ಟಪ್ ಮಾಡಬೇಕು ಅನ್ಕೋತಾನೆ, ಆದರೆ ಈ ಸರಿ ಲತಾ ಬೇಡ ಅಂತ ನಿಲ್ಲಿಸ್ಬಿಡ್ತಾಳೆ. ನಮ್ಮ ಮದುವೆ ಆದಾಗಲಿಂದಲೂ ನಾನು ಗಮನಿಸಿದ್ದೀನಿ, ನೀನು ನನ್ನ ಕೇವಲ ಒಂದು ಗೊಂಬೆ ಥರ ನೋಡ್ತಿದ್ದೀಯಾ, ಯಾವತ್ತಾದರೂ ನನ್ನ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಂಡಿದ್ದೀಯಾ ಅಂತ ಕೇಳ್ಬಿಡ್ತಾಳೆ. ಆಗ ಸುರೇಶ್, ಏನು ನೀನು ಇವತ್ತು ಹೊಸದಾಗಿ ಮಾತನಾಡ್ತಿದ್ದೀಯಾ,
ನಮಗೆ ಮದುವೆಯಾಗಿ 5 ವರ್ಷಗಳಾಗ್ಬಿಟ್ಟಿವೆ, ಇನ್ನು ಮಾತನಾಡಕ್ಕೆ ಏನಿರುತ್ತೆ? ನೀನು ಆ ಹಾಳಾದ ಸೀರಿಯಲ್ಗಳು ನೋಡ್ತಾ ಬಹಳ ಚೇಂಜ್ ಆಗಿಬಿಟ್ಟಿದೆ ಅಂತ ಹೇಳಿ ಮಲ್ಕೋತಾನೆ. ಮರುದಿನ ಸುರೇಶ್ ತನ್ನ ಡಿಸಿಷನ್ ಹೇಳಕ್ಕೆ ನೀರಜಾಗಿ ಮೆಸೇಜ್ ಮಾಡ್ತಾನೆ. ನಾನು ನಿನ್ನ ಜೊತೆ ಟಪ ಟಪ್ ಮಾಡಿ ನಿನ್ನ ಕೋರಿಕೆಗಳನ್ನ ತೀರಿಸ್ತೀನಿ ಅಂತ ಹೇಳಿಬಿಡ್ತಾನೆ. ನೀರಜ ಸಂತೋಷದಿಂದ ಮನೆಗೆ ಹೋದಾಗ ತನ್ನ ಮಾವ ಬಂದ್ಬಿಟ್ಟಿರ್ತಾರೆ. ತನ್ನನ್ನು ಒಳಗೆ ಕರ್ಕೊಂಡೋಗಿ ಮನೆಯೆಲ್ಲ ತೋರಿಸ್ತಾಳೆ. ತನ್ನ ಮಗನ ಫೋಟೋಗಳು ಈಗಲೂ ಕೂಡ ಗೋಡೆ ಮೇಲೆ ಇದ್ದಾವೆ ಅಂತ ಅಂದ್ಕೊಂಡು ನೀರಜನ ಮಾವ ಬಹಳ ಫೀಲ್ ಆಗ್ತಾರೆ. ಮಾವನಿಗೆ ನೀರಜ ಊಟ ಬಡಿಸ್ತಾಳೆ. ನೀರಜನ ಗಂಡ ಸತ್ತಾಗ್ಲಿಂದ ಯಾರೂ ಆ ಮನೆಗೆ ಬಂದಿರಲ್ಲ. ಮೊದಲನೇ ಸಾರಿ ತನ್ನ ಮಾವ ಬಂದಿರ್ತಾರೆ. ನೀರಜ ತನ್ನ ಮಾವನ ಜೊತೆ, ನಾನು ನಿಮ್ಮ ಮಗಳಂತಳು, ನೀವು ಯಾವಾಗಲಾದರೂ ಈ ಮನೆಗೆ ಬರ್ಬೋದು ಅಂತ ಹೇಳ್ತಾಳೆ. ಆಗ ನೀರಜನ ಮಾವ, ನನ್ನ ಮಗ ನೀನು ಮದುವೆ ಆದಾಗ ನಮಗೆ ಅಸಲು ಇಷ್ಟ ಇದ್ದಿಲ್ಲ, ಆದರೆ ನನ್ನ ಮಗ ಮಾಡಿರೋದೇ ಕರೆಕ್ಟ್. ನೀನು ಮದುವೆ ಮಾಡಿಕೊಂಡು ಒಳ್ಳೆ ಕೆಲಸ ಮಾಡಿದ್ದಾನೆ, ಆದರೆ ಅವನೇ ಈಗ ಈ ಪ್ರಪಂಚದಲ್ಲಿಲ್ಲ, ನೀನು ನಿನ್ನ ಲೈಫಲ್ಲಿ ಇನ್ನು ಮೂವ್ ಆನ್ ಆಗು ಅಂತ ಹೇಳಿಬಿಡ್ತಾರೆ. ನೀರಜ ಈ ಮಾತುಗಳನ್ನ ಕೇಳಿ ಸುರೇಶ್ ಜೊತೆ ಮಾತನಾಡಬೇಕು ಅನ್ಕೋತಾಳೆ. ನಾನು ಮಾಡ್ತಿರೋದು ಕರೆಕ್ಟೇನೋ ಅಂತ ಸುರೇಶ್ನ ಕೇಳ್ತಾಳೆ. ನಾನು ಇದಕ್ಕೇನೂ ಹೇಳೋಕ್ಕಾಗಲ್ಲ, ನೀನು ಯಾವ ನಿರ್ಧಾರ ತಗೊಂಡ್ರು ಅದಕ್ಕೆ ನಾನು ಆಕ್ಸೆಪ್ಟ್ ಮಾಡ್ತೀನಿ ಅಂತ ಹೇಳ್ಬಿಡ್ತಾನೆ. ಆ ಮಾತು ಕೇಳಿ ಆಲೋಚನೆ ಮಾಡ್ತಾ ಮಾಡ್ತಾ ಸಂಜೆ ಆಗ್ಬಿಡುತ್ತೆ. ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿದಾಗ ನೀರಜ ತನ್ನನ್ನು ಮನೆಗೆ ಕರ್ಕೊಂಡು ಹೋಗ್ತಾಳೆ. ಇಬ್ಬರು ಹೋಗೋಷ್ಟೊತ್ತಿಗೆ ಮನೇಲಿ ಕರೆಂಟ್ ಇರಲ್ಲ. ಆಗ ಇಬ್ಬರು ಟೆಂಪ್ಟ್ ಆಗಿ ರೂಮ್ ಒಳಗೆ ಹೋಗಿ ಟಪ ಟಪ್ ಮಾಡಿಬಿಡ್ತಾರೆ. ಈ ವಿಧವಾಗಿ ನೀರಜ ತನ್ನ ಕೋರಿಕೆಗಳನ್ನ ತೀರಿಸ್ಕೋತಾಳೆ. ಸುರೇಶ್ ಕೂಡ ಬಹಳ ಸಂತೋಷ ಪಡ್ತಾನೆ. ಸುರೇಶ್ ಎಲ್ಲ ಮುಗಿಸಿ ಮನೆಗೆ ಹೋಗ್ತಿರುವಾಗ ಕರೆಂಟ್ ಬಂದ್ಬಿಡುತ್ತೆ. ಪ್ರತಿದಿನ ಲತಾ ತನ್ನ ಮನೆಯಲ್ಲಿ ಹೇಗೆ ತಮ್ಮ ಇಬ್ಬರು ಫೋಟೋಗಳನ್ನ ಡೆಕೋರೇಟ್ ಮಾಡ್ತಿರ್ತಾಳೋ, ನೀರಜ ಕೂಡ ಅದೇ ರೀತಿ ಎಲ್ಲ ಡೆಕೋರೇಟ್ ಮಾಡ್ತಿರ್ತಾಳೆ. ಆ ಮನೆ ನೋಡಿ ಸುರೇಶ್ಗೆ ತಮ್ಮ ಮನೆಯೇ ನೆನಪಾಗ್ಬಿಡುತ್ತೆ. ಅಂದರೆ ಮನೆಯಲ್ಲಿ ತಮ್ಮ ಮನೆ ಡೆಕೋರೇಷನ್ ನೋಡಿ ಹಳ್ಳಿ ಹುಡುಗಿ ಅಂತೇಳಿ ಕೇರ್ ಮಾಡ್ತಿರಲ್ಲ, ಆದರೆ ಆಕೆ ಹಳ್ಳಿಯಿಂದ ಬಂದರೂ ಕೂಡ ಮನೇನ ಬಹಳ ಚೆನ್ನಾಗಿ ನೋಡ್ಕೋತಿರ್ತಾಳೆ. ಆಗ ಸುರೇಶ್ಗೆ ತನ್ನ ಹೆಂಡತಿಯ ಪ್ರೀತಿ ಅರ್ಥಾಗುತ್ತೆ. ಮನೆಗೆ ಹೋಗಿ ತನ್ನನ್ನು ಪ್ರೀತಿಯಿಂದ ಮಾತನಾಡಿಸ್ತಾರೆ. ಬೇಗ ಅಡುಗೆ ಮಾಡು, ಇಬ್ಬರು ಕೂಡಿ ಊಟ ಮಾಡೋಣ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿದ ತಕ್ಷಣ ಲತಾಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತವೆ. ಆಕೆ ಅಡುಗೆ ಮಾಡುವಾಗ ಹಿಂದೆ ಬಂದು ತನ್ನನ್ನು ಹಗ್ ಮಾಡ್ಕೋತಾನೆ. ಹೆಂಡತಿಗೆ ಕ್ಷಮೆ ಕೇಳಿ ಕಣ್ಣೀರು ಇಡ್ತಾನೆ. ಈಗ ಸುರೇಶ್ಗೆ ತಾನೇನು ತಪ್ಪು ಮಾಡಿದ್ದೀನಿ ಅಂತ ಅರಿವಾಗುತ್ತೆ. ಈ ಕಡೆ ನೀರಜ ತನ್ನ ಗಂಡನ ಮರೆತೋಗೋ ಪ್ರಯತ್ನ ಮಾಡ್ತಿರ್ತಾಳೆ. ಮನೇನ ತನಗಿಷ್ಟ ಇರೋ ಹಾಗೆ ಬದಲಿಸ್ತಾಳೆ. ತನ್ನ ಗಂಡನ ವಸ್ತುಗಳೆಲ್ಲ ಕೂಡ ತೆಗೆದಾಕ್ಬಿಡ್ತಾಳೆ. ತನ್ನ ಲೈಫಲ್ಲಿ ಇನ್ನು ಮೂವ್ ಆನ್ ಆಗಬೇಕು ಅಂತ ಡಿಸೈಡ್ ಆಗ್ಬಿಡ್ತಾಳೆ. ನಾನು ಯಾರಾದರೂ ಒಳ್ಳೆ ಹುಡುಗನ ನೋಡಿ ಮದುವೆ ಕೂಡ ಆಗಬೇಕು ಅಂತ ಅನ್ಕೋತಾಳೆ. ಈ ಸೀನ್ನಿಂದಲೇ ಈ ಸಿನಿಮಾ ಕೊನೆಯಾಗುತ್ತೆ. ಗಾಯ್ಸ್, ನಿಮಗೆ ಈ ಸಿನಿಮಾ ಬಗ್ಗೆ ಏನನ್ನಿಸ್ತು? ನೀರಜ ಮಾಡಿದ್ದು ಸರಿನಾ ತಪ್ಪ? ನಿಮ್ಮ ಒಪಿನಿಯನ್ಗಳನ್ನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.